ಗಾಡಿ ನಿಂತಿವೆ. ಯಾತ್ರಿಗಳು ಕೃಪಯಾಗಿ ಅರಸೀಕೆರೆ ಮಾರುತಿ ಶಾಂತಿನಗರ ರಾಯಣ್ಣ ಬೆಂಗಳೂರು ಚೆನ್ನಮ್ಮ ಎಕ್ಸ್ಪ್ರೆಸ್ ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ. ರೈಲು ಗಾಡಿ ಸಂಖ್ಯೆ 0656 ಸೋಲಾಪುರದಿಂದ ಬ್ಯಾಂಗ್ಳೂರ್ ಮಾರ್ಗವಾಗಿ ಮೈಸೂರು ಬಸ್ ಎಕ್ಸ್ಪ್ರೆಸ್ 4ನೇ ಪ್ಲಾಟ್ಫಾರ್ಮ್ನಲ್ಲಿ ನಿಂತಿದೆ. ಯಾತ್ರಿಗಳು ಕೃಪಯಾಗಿ ಬ್ಯಾಂಗ್ಳೂರ್ ಮಾರ್ಗ ಮೈಸೂರು जाने वाली गाड़ी संख्या 0536 सोलापुर मैसूर बस एक्सप्रेस प्लेटफॉर्म नंबर 4 पर खड़ी है. Your kind attention please. Train number 656 from Solapur to Mysore bus express via Bangalore is on platform number 4. ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ. ರೈಲು ಗಾಡಿ ಸಂಖ್ಯೆ 0656 ಸೋಲಾಪುರದಿಂದ ಬ್ಯಾಂಗ್ಳೂರ್ ಮಾರ್ಗವಾಗಿ ಮೈಸೂರು ಬಸ್ ಎಕ್ಸ್ಪ್ರೆಸ್ 4ನೇ ಪ್ಲಾಟ್ಫಾರ್ಮ್ನಲ್ಲಿ